ಇವರಿಬ್ಬರನ್ನು ಮುಂದಿಟ್ಟುಕೊಂಡು ನಾನು ಆಡುವ ಕಬಡ ನಾಟಕವನ್ನು ಕಂಡು ಆ ಶಿವಯ್ಯ ಕಣ್ಣೀರಿಡಲೇಬೇಕು. ಆ ಶಿವಯ್ಯನನ್ನು ನನ್ನ ಸೇಡಿನ ಗಿರಿಯಲ್ಲಿ ಸುಟ್ಟು ಅವನ ಹೆಂಡತಿ ಸೌಂದರ್ಯಗಳನ್ನು ನನ್ನ ದೇವರ ದಾಸಿಯನ್ನಾಗಿಟ್ಟುಕೊಂಡು ಶಿವಯ್ಯನ ಮನೆತನವನ್ನು ನಾಶ ಮಾಡಲೇಬೇಕು. ಇವನು ರಾಜ, ಹುಡುಗಿಯರಿಗೆ ರೋಜ, ಒಲಿದರೆ ಮಜ. ಈ ರಾಜನಿಗೆ ಎದುರಾದರೆ ಇಡೀ ಭೂಮಂಡಲದಿಂದಲೇ ಮಜ. ಬನ್ನಿ ರಾಜ, ನಿಮ್ಮ ದಾರಿಯನ್ನೇ ಕಾಯಿ. ನಿನ್ನ ಸೊಸೆ ಕಾಂಚನ ನನ್ನ ಕಡುವೈರಿಯಾದ ಶಿವಣ್ಣನ ಮನೆತನವನ್ನು ಸೇರಲೇಬೇಕು. ಮುಂದೆ ಬಾ. ನೀನು ಹೋಗಿ ಆ ಶಿವಣ್ಣನನ್ನು ಇಲ್ಲಿಗೆ ಬರುವಂತೆ ಮಾಡು. ನಾನು ಮತ್ತು ನಿನ್ನ ಸೊಸೆ ಕಾಂಚನ ಬಲತ್ಕರಿಸುವ ನಾಟಕವನ್ನು ಆಡುತ್ತೇವೆ. ಸರ್ವಾಸ್ತಿಯನ್ನು ನಾಶ ಮಾಡಬೇಕು. ನಾನು ಹೇಳಿದ ನಿನ್ನ ಕೆಲಸವನ್ನು ಮಾಡಿದರೆ ನೀನು ಬೇಡಿದ ವರವನ್ನು ಕೊಟ್ಟು ನಿನ್ನನ್ನು ನನ್ನ ಮನದ ರಾಣಿಯನ್ನಾಗಿ ನಡೆಸುತ್ತೇನೆ. ನೀನು ಯಾವುದೇ ಕಾರಣಕ್ಕೂ ಅನುಮಾನ ಬರದಂತೆ ನಡೆದುಕೊಳ್ಳಬೇಕು. ಹಾಗೂ ಆ ರಘುನ ಸೊಸೆ ಎಂದು ಯಾರಿಗೂ ಗೊತ್ತಾಗಬೇಕು. ಅದು ಆ ಶಿವಣ್ಣ ಬರುತ್ತಿದ್ದಾನೆ. ಈಗ ನಮ್ಮ ನಾಟಕವನ್ನು ಪ್ರಾರಂಭಿಸೋಣ.
ಹುಡುಗಿ ಇರುವ ಕಡೆ ರಾಜ ಹುಡುಕಿಕೊಂಡು ನಮ್ಮ ಮನೆತನಕ್ಕೆ ನ್ಯಾಯ ನೀತಿ ಧರ್ಮದ ಉಸಿರು. ಶಿವಣ್ಣನೆಂದರೆ ಸತ್ಯದ ಸ್ವರೂಪ ಅಂತ ನನ್ನ ಅಣ್ಣನ ಗಂಡ ಸ್ಥಳಕ್ಕೆ ಸವಾಲು ಹಾಕಿ ಮಾಡಬೇಕು. ಬಿಡುವುದಿಲ್ಲ ಮಗನೇ. ಈಗ ರುಂಡವನ್ನು ಚೆಂಡಾಡಿ ಅವನ ಬಿಸಿ ರಕ್ತವನ್ನು ಗದಗದಲ್ಲಿ ಕುಡಿಯದೆ ಬಿಡಲಾರು ಮಗನೇ. ನಡೆಸಿಕೋ ಮಗನ ನಿನ್ನ ಮನೆದೇವರನ್ನ. ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನನ್ನ ತಮ್ಮಂದಿರು ಈ ಚಿಟಿಗೆ ಹೊಡೆಯುವುದರಲ್ಲಿ ನನ್ನನ್ನು ಕಾಲದಲ್ಲಿ ಅಡಿಯಲ್ಲಿ ಹಾಕಿದ್ದು ಬಿಡುತ್ತಾರೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗುತ್ತೇನೆ ಶಿವ್ಯ, ಹೊರಟು ಹೋಗುತ್ತೇನೆ. ಇನ್ನು ನನಗಾದ ಅವಮಾನ ನಿನ್ನಿಂದ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಹೇ ಅರ್ಜುನ, ನಿನ್ನ ಗರ್ಜನೆಯನ್ನು ನಾನು ನಿಲ್ಲಿಸಲಿದ್ದರೆ ನನ್ನ ಹೆಸರು ರಾಜ ಅಲ್ಲ, ಸ್ವತಃ ರಾಜನೇ ಅಲ್ಲ. ಈ ನೀವು ಒಪ್ಕೊಳ್ಳೋದು ನಾನು ಯಾವ ಜನ್ಮದಲ್ಲಿ ತೀರಿಸಿಲ್ವಾ? ಆಯ್ತು, ಇರಲಿ ಬಿಡಮ್ಮ. ಇದೇನು ಮಹಾ, ನಾವು ನಮ್ಮ ಕರ್ತವ್ಯವನ್ನು ನಾವು ಮಾಡ್ತೇವೆ. ಅರ್ಜುನ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ. ದೈವಗಳನ್ನು ಕರೆದು ಒಳಗಡೆ ಕರ್ಕೊಂಡು ಹೋಗಪ್ಪ. ಅರ್ಜುನ, ನಿಜವಾಗಿ ಈ ನಿಮ್ಮ ಶೌರ್ಯವನ್ನು ಕಂಡು ನಾನು ಬೆರಗಾಗಿ ಹೋಗಿದ್ದೇನೆ. ನೀವು ಈ ಸಮಾಜದಲ್ಲಿ ಈ ಭೂಮಿಯಲ್ಲಿ ಹುಟ್ಟಿರುವ ಕಲಿಯುಗದ ಹೊಗಳಿಕೆ ಮಾತು ಬೇಡ, ಬನ್ನಿ ಹೋಗೋಣ. ಎಲ್ಲಿ ಹೇಳಿದ್ರು ಯಾರ ಸ್ವಂತ ಕದಿನ ಕಡೆ ಬರ್ತಾನ. ಹುಟ್ಟಿದಪ್ಪ ಐತಿ ಅಡಿಗೆ ಸೂಪರ್ ಯಾವಾಗ ಮಾಡ್ತೀಯಾ?
ಕಳ್ಳ ಮಗನ ನಿನ್ನ ಹುಟ್ಟಿದಪ್ಪ ಮಾಡ್ಬೇಕು ಹೌದಿಲ್ಲ ಮಾಡ ಬಿಡಲೈತಲೇ ಮಾಡ್ತೇನೆ ಹುಟ್ಟಿದಪ್ಪ ಸುಮ್ಮನೆ 7 ಮನೆ ಮಾಡಲೈತೇನೆ ಹಂಗ ಮಾಡಲೈತಿ ಸೂರ್ಯ